ನಮಸ್ಕಾರ ವೀಕ್ಷಕರೇ, ದರ್ಶನ್ಗೆ ಹೊಡೆದಂಥವನು ಚಪ್ಪಲಿಲಿ ಇವನೇ ಅನಿಸುತ್ತೆ. ಏಕೆಂದರೆ ಅಲ್ಲಿ ಬೆಳ್ಳಲ್ಲಿ ಸಿಂಬಲ್ ಆಗಿ ತೋರಿಸ್ತಿದ್ದಾನೆ ನೋಡಿ, ಈತನೇ ಹೊಡೆದಿರ್ಬೋದು ಅಂತ ಈಗ ಅಂದಾಜಿಸಲಾಗಿದೆ. ಸರಿ, ಈತನ ಹುಡುಕಿ ಅಂತ ಹೇಳಿ ಈಗ ಡಿಬೋಸ್ ಫ್ಯಾನ್ಗಳೆಲ್ಲ ಹೇಳ್ತಿದ್ದಾರೆ. ದಯವಿಟ್ಟು ನೀವು ಕೂಡ ಹುಡುಕ್ಸೋದಾದ್ರೆ ಈ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿ ಸ್ನೇಹಿತರೆ. ಹೌದು, ನೀವಲ್ಲಿ ಗಮನಿಸ್ತಾ ಇರ್ಬೋದು, ಅಲ್ಲೊಬ್ಬ ಬೆರಳು ತೋರಿಸ್ತಿದ್ದಾನೆ. ಹೌದು, ಕೆಟ್ಟ ಸಿಂಬಲಲ್ಲಿ ಒಬ್ಬ ಬೆರಳು ತೋರಿಸಿದ್ದಾನೆ. ಈತನೇ ಡಿಬೋಸ್ ಅವರಿಗೆ ಚಪ್ಪಲಿ ಹೊಡೆದಿರೋ ಸಾಧ್ಯತೆ ಹೆಚ್ಚಾಗಿ ಕಾಣ್ತಿದೆ ಸ್ನೇಹಿತರೆ. ಇದನ್ನು ಮಾರ್ಕ್ ಮಾಡಿ ಕೆಲವೊಂದು ಯೂಟ್ಯೂಬ್ ಚಾನಲ್ಗಳು ಕೂಡ ತೋರಿಸ್ತದೆ, ಅದರಲ್ಲಿ ತೆಗೆದಿರುವಂಥದ್ದನ್ನೇ ಇದನ್ನು ನಿಮ್ಗೆ ತೋರಿಸ್ತಿದ್ದೀನಿ. ದಯವಿಟ್ಟು ಇದನ್ನು ಮುಖವನ್ನು ಕರೆಕ್ಟಾಗಿ ಗಮನಿಸಿರಿ. ಈ ಥರ ಗಮನಿಸಿರಿ, ನೀವು ಈ ವಿಡಿಯೋನ ಶೇರ್ ಮಾಡಿ. ಹತ್ತಿರವಾಗಿ ಹಾಸ್ಪಿಟಲ್ ಇರೋ ಸುತ್ತಮುತ್ತ ಈತ ಯಾರು ಅಂತ ಖಂಡಿತ ಗೊತ್ತಿರುತ್ತೆ. ಡಿಬಾಸ್ ಅವರಿಗೆ ಚಪ್ಪಲಿಯಲ್ಲಿ ಹೊಡೆದಕ್ಕಾಗಿ ನ್ಯಾಯ ದೊರಕಿಸ್ಬೇಕು ಅಂದರೆ ನಾವು ಇದನ್ನು ತೋರಿಸಲೇಬೇಕು. ಅದರಿಂದ ಈ ವಿಡಿಯೋನ ಹಾಕಿದ್ದೀವಿ. ಈ ವಿಡಿಯೋದಲ್ಲಿರುವಂಥ ಸ್ಕ್ರೀನ್ಶಾಟ್ಗಳನ್ನು ನೋಡಿ, ದಯವಿಟ್ಟು ಸಾಧ್ಯವಾದಷ್ಟು ವಿಡಿಯೋನ ಶೇರ್ ಮಾಡಿ. ಡಿಬಾಸ್ ಫ್ಯಾನ್ಗಳ ಕೈಗೆ ಆತ ಸಿಗಬೇಕು, ಇಲ್ಲಾಂತಂದರೆ ಕಾನೂನು ಕೈಗೆ ಅವರು ಸಿಕ್ಕಿ ಸದ್ಯ ಪೊಲೀಸರಾದರೂ ಈತನನ್ನು ಅರೆಸ್ಟ್ ಮಾಡಿ ವಿಚಾರಣೆ ಮಾಡಬೇಕು. ದಯವಿಟ್ಟು ಇದನ್ನು ಆದಷ್ಟು ಸಾಧ್ಯವಾದಷ್ಟು ಶೇರ್ ಮಾಡಿ ಡಿಬಾಸ್ ಫ್ಯಾನ್ಗಳು ಅಂತೇಳಿ ನಾನು ಈ ಮೂಲಕ ನೀವು ವಿಡಿಯೋದಲ್ಲಿ ಕೇಳ್ಕೊಳ್ತಿದ್ದೀನಿ ಸ್ನೇಹಿತರೆ. ಹೌದು, ನಾನೊಬ್ಬ ಡಿಬಾಸ್ ಅಭಿಮಾನಿಯಾಗಿ ಈ ವಿಡಿಯೋನ ಮಾಡಿದ್ದೀನಿ. ದಯವಿಟ್ಟು ಸಾಧ್ಯವಾದಷ್ಟು ಈ ವಿಡಿಯೋನ ಶೇರ್ ಮಾಡ್ತಾ ಹೋಗಿ. ಅಲ್ಲಿ ಬೆರಳು ಕೆಟ್ಟ ಸಿಂಬಲ್ ತೋರಿಸೋದ್ರೆ ಈ ಚಪ್ಪಲಿ ಹೊಡೆದಿರೋ ಸಾಧ್ಯತೆ ಹೆಚ್ಚಾಗಿದೆ. ಅಲ್ಲಿ ಆತ ನಿಂತ್ಕೊಂಡು ಪುನೀತ್ ರಾಜ್ಕುಮಾರ್ ಪರವಾಗಿ ಘೋಷಣೆ ಕೂಗ್ತಾ ಡಿಬಾಸ್ ವಿರುದ್ಧವಾಗಿ ಘೋಷಣೆ ಕೂಡ ಕೂಗ್ತಾ ಇದ್ದ. ಈತನೇ ಇರ್ಬೋದು ಈ ಕೆಲಸ ಮಾಡಿರೋ ಸಾಧ್ಯವಿದೆ.